ಅಹೋ ಚಂಡ ಪ್ರಚಂಡನಾದ ಕೌಂಡ್ಲಿಕ ಮಹಾರಾಜನೇ, ಪುಂಗವ ನಾನು ಗಂಡ ಸುದ್ದಿಯನ್ನು ಹೇಳುತ್ತೀನಿ, ಕಿವಿಗೊಟ್ಟು ಹೇಳು. ಚೆನ್ನಾಗಿ ಹೇಳು ಸ್ವಾಮಿ. ಅದೇನೆಂದರೆ, ಮೊದಲು ನಿನಗೆ ಕೊಡುತ್ತೀನೆಂದ ಹೆಸರಿಟ್ಟ ಕನ್ಯೆಯನ್ನು ಆ ಶ್ರೀಕೃಷ್ಣನ ಮಗನಾದ ನಿಮ್ಮ ಮಾವನಾದ ಕಮಲೇಂದ್ರನು ಮಾತು ಕೊಟ್ಟು ತನ್ನ ಭಂಡಾರದಲ್ಲಿದ್ದ ದ್ರವ್ಯವನ್ನು ಖರ್ಚು ಮಾಡಿ ಪಟ್ಟಣವನ್ನು ಶೃಂಗರಿಸಿ ಸಂಭ್ರಮದಿಂದ ಲಗ್ನವನ್ನು ನಡೆಸುವುದಕ್ಕೆ ಯತ್ನಿಸುತ್ತಾನೆ. ಹೌದೇನು ಸ್ವಾಮಿ? ರಾಜ, ನೀನು ಈಗಲೇ ಕಮಲಾವತಿ ನೋಡಿ ನೋಡಿ ದನಗಳ ಕಾಯುವ ಗೊಲ್ಲನ ಮಗನಿಗೆ ಮಗಳನ್ನು ಕೊಟ್ಟು ಬೀಗತನ ಮಾಡಬಹುದೇ? ರಾಜ, ನಾನು ಸುಳ್ಳು ಹೇಳುವುದಿಲ್ಲ. ಈಗ ಕೃಷ್ಣನು ಸರ್ವ ಬಾಂಧವರನ್ನೊಡಗೂಡಿ ಮನ್ಮಥನನ್ನು ಕರೆದುಕೊಂಡು ಸಂಭ್ರಮದಿಂದ ಹೊರಟಿರ್ತಾರೆ. ನಾನು ನೋಡಿಕೊಳ್ಳುತ್ತಾ ಬಂದೆನು. ಅಹೋ ರಾಜ, ಆ ಸಂಭ್ರಮವು ಎಷ್ಟೊಂದು ಹೇಳಲಿ. ಅಹೋ ರಾಜ, ನೀನು ಈಗಲೇ ಕಮಲಾವತಿಗೆ ಹೋದರೆ ನಿನಗೆ ರತಿದೇವಿಯೂ ದೊರೆಯುತ್ತಾಳೆ. ಇಲ್ಲವಾದರೆ ಎಂದೆಂದಿಗೂ ದೊರೆಯುವುದು ಅಸಾಧ್ಯ. ಅಹೋ ರಾಜ, ಮುನಿಪುಂಗವ, ಆ ಬಾಲ್ಯದ ಸೌಂದರ್ಯವು ಎಷ್ಟೊಂದು ಹೇಳಲಿ. ಅದೇನು ನಾರದರೆ? ರಾಜ, ತೊಂಡೆ ಹಣ್ಣಿನಂತೆ ತುಟಿಯು, ಬಾಳೆ ಬಿಲ್ಲಿನಂತೆ ತೊಡಿಯು, ನಿಂಬೆ ಹಣ್ಣಿನಂತೆ ಕುಚವು, ಚಂದ್ರನಂತೆ ಒಡೆಯುವ ಮುಗವು. ರಾಜ, ಈ ಪ್ರಕಾರ ಸೌಂದರ್ಯವುಳ್ಳಂತ ರತಿದೇವಿಯನ್ನು ಆ ಪುಂಡನಾದ ಮನ್ಮಥನು ಮಾಡಿಕೊಂಡ ಮೇಲೆ ನೀನು ಇದ್ದು ಫಲವೇನು? ರಾಜ, ಆ ರತಿದೇವಿಯನ್ನು ಬಿಡುವುದಕ್ಕೆ ನೀನೇನು ಅಣಿಯ ಮೇಲೆ ಕುಂಕುಮವನ್ನು ಹಚ್ಚಿಕೊಂಡು ಸೀರೆಯನ್ನು ಕುಪ್ಪಸವನ್ನು ತೊಟ್ಟುಕೊಂಡು ಊರೊಳಗೆ ತಿರುಗುವುದಕ್ಕೆ ನೀನೇನು ಕೈಗಳಿಗೆ ಬಳಿಯನ್ನು ಇಟ್ಟುಕೊಂಡಿವೆಯಾ ಹೇಗೆ? ರಾಜ, ಆ ಕಮಲರಾಜನು ನಿನ್ನನ್ನು ಕಸಕ್ಕಿಂತ ಅಸಿದ್ಧ ಮಾಡಿದಂತೆ ತೋರುತ್ತದೆ. ಅಯ್ಯೋ, ನಿನ್ನನ್ನು ಲಗ್ನಕ್ಕೆ ಸಹ ಕರೆಯದೆ ಒಂದು ಸಣ್ಣದು ಲಗ್ನ ಪತ್ರವಾದರೂ ಕಾಹಲಿಲ್ಲವೇ? ಎಷ್ಟು ತಾಚಾರ ಮಾಡಿದನು ಧನವೇಂದ್ರ. ನಿನ್ನ ಶೌರ್ಯವು ಎಲ್ಲಿ ಹಡಿಯಿತೋ ಲಸದ್ಗುಣ ಸಾಂದ್ರ. ಹಾಗೆ ಸ್ವಾಮಿ, ಅಯ್ಯೋ, ಆ ಪಂಡ ಕಮಲನು ಎನ್ನನ್ನು ಮೋಸಗೈದರೆ ಮಗನಿಗೆ ಮಗಳನ್ನು ಕೊಟ್ಟರೆ ಎನ್ನನ್ನು ಮರೆತು ಬಿಟ್ಟರೆ ವಾಕುವ ಆ ಪಟ್ಟಣ ಕಾಯಿ ಧೂಳಿ ಎಬ್ಬಿಸಿ ಎಣಗಳನ್ನು ಕೆರೆ ಅಂಗನವಾಡಿಯ ತಂದು ಎನ್ನ ಪಟ್ಟಣದ ರಾಣಿಯಾಗಿ ಮಾಡಿಕೊಳ್ಳುತ್ತಿದೆ. ದೃಷ್ಟಿ ಪಾಲಕರ ಒಟ್ಟಿಯನ್ನು ಬಿಟ್ಟು ಸಾರ್ಥಕವನ್ನು ಮುನಿಪ ಆರಿಸುವನ ಕಮಲನ ದೇವ. ಅಹೋದರಿಯೇ, ನಿನ್ನ ಸೌರ್ಯಕ್ಕೆ ಹರಿಹರ ಬ್ರಹ್ಮಾದಿಗಳು ನೀಡಿಲ್ಲ. ಆ ಬಣ್ಣ ಕಮಲನ ಪಾಡೇನು ಸುಡುತ್ತದೆ. ಶ್ರೀವರದಿಂದ ಪೋಯಿ ಶ್ರೀ ಅಮರೇಶನ ಶರಣವನ್ನು ಧ್ಯಾನಿಸುತ್ತಾ ನಿಂದಿರುವ ಆ ಕಮಲನನ್ನು ಸಂಹರಿಸಿ ರಾಜ, ಆ ರತಿ ಓರ್ವರನ್ನು ತಂದರೆ ನಿನಗೆ ಸ್ವರ್ಗ ಮತ್ಸ್ಯ ಪಾತಾಳ ಲೋಕಗಳು ಬೇಡಿಲ್ಲ. ನೀನು ಬೇಗನೆ ಹೋಗು, ನಿನಗೆ ಚೆನ್ನಾಗಿ ಲಗ್ನವಾಗುತ್ತದೆ. ಹೌದೇನು ಸ್ವಾಮಿ? ಸರಿಯೇ. ಆ ದೇವಿವಸಕ್ಕೆ ನಿನ್ನ ಭಾಷೆಯಿಂದ ಸಿಕ್ಕಿರುವುದು. ಅಹೋ ರಾಜ, ನೀನು ತೆರೆದ ಕಾರ್ಯವನ್ನು ಆ ದೇವಿಯೇ ಕೈಗೂಡಿಸೋಳು. ನಾನು ಹೋಗಿ ಬರುವೆನು. ನಿನಗೆ ಅಪ್ಪಣೆಯನ್ನು ಕೊಡು ರಾಜ. ರಾಕ್ಷಸಗಳ ತೇಜ ಸಂತೋಷದಿಂದ ಹೋಗಿ ಬಂದಿರು ಸ್ವಾಮಿ. ಸಜ್ಜನ ಪ್ರೇಮ ನಾರಾಯಣ, ಓ ಕಮಲ ನಯನ
ರಾಯಾಪುರ ನಾರದ ಮಹಾ ಋಷಿಗಳ ಅಪ್ಪಣೆಯಂತೆ ಕಮಲಾವತಿಯ ತರಳಿ ಸಂವರಿಸಿ ರತಿಯನ್ನು ತಂದು ಎನ್ನ ಪಟ್ಟಣದ ವರದಿಯನ್ನಾಗಿ ಮಾಡಿಕೊಳ್ಳಿವೆ. ಶಾಸ್ತ್ರದಿಂದ ಹರಮನೆಗೆ ಹೋಗಿ ಚಂದನಕ್ಕೆ 9 ತುರಗಳನ್ನು ತಂದು ಬಂದಿತು. ಕಮಲಾವತಿ ನಗರಕ್ಕೆ ರಥವನ್ನು ಸೂಟಿಯಿಂದ ಸಾರದೆ ಒಳಿಜೈ ಮೇಲೆ ಜಾಗ್ರತೆ. ಚಿತ್ರಾಂಪುರ ಇನ್ನಾಟಕ ತಡವು ಒಡವೆಯಲ್ಲಿ ಕಡ ಸಂಭ್ರಮದಿಂದ ಶೋಭಿಸುವ ವೃದ್ಧೊಡೆಯನಾದ ಅಮರೇಶನ ಪಾದಂಗಳ ಎಡಬಿಡದೆ ಸ್ಮರಿಸುತ್ತಾ ಕಮಲಾವತಿ ನಗರಕ್ಕೆ ರಥವನ್ನು ಬಿಡುವಂತರಾಗರೈ ದುಡಬರಾದರೆ ಎನ್ನ ರಥವನ್ನು ಕಮಲಾವತಿ ನಗರಕ್ಕೆ ವೇಗವಾಗಿ ನಡೆಸುವಂತನಾಗ ಸಾರಥಿ ತೋರಿಸು ನಿನ್ನ ಚಮತ್ಕೃತಿ. ಲಗ್ನಕ್ಕೆ ಬಂದ ಬೀಗರು ನಮ್ಮ ಉದ್ಯಾನವನದಲ್ಲಿ ಇಳಿದಿರುವಂತೆ ಜಾಗೃತಿಯಿಂದ ಹೆಗ್ಗಾಳಿ ಗೋರ್ಗಾಳಿ ಧ್ವನಿಯನ್ನು ಮಾಡಿಸೋ. ಬೇರೆ ಝೇಂಕಾರವನ್ನು ಮಾಡಿಸುತ್ತಾ ಶುಭ ಧ್ವನಿಗಳಿಂದ ಹೋಗಿ ಎದುರುಗೊಂಡು ಮಹಾವೈಭವದಿಂದ ಕರುತರವಂತವನಾಗು ಸಾರಥಿ ಅತಿ ಜಾಗೃತಿ. ಇಷ್ಟದಿಂದ ಆಗಲಪ್ಪ ರಾಜಭೂಪತಿ. ಆಹೋ ಗರುಡ ಧ್ವಜ ಆಸನದ ಮೇಲೆ ಕೂಡ್ರು. ಆಹೋ ರಾಜ ನಿನ್ನ ಇಷ್ಟದಂತೆ ಆಗಲಿ ಕೂಡುವರು. ಆಹೋ ಭೀಮಸೇನ ಈ ಸಿಂಹಾಸನದ ಮೇಲೆ ಮಂಡಿಸು. ಆಹೋ 3 ಲೋಕದ ಗಂಡುಗಲಿಯಾದ ಧನುಂಜಯ ಈ ಪೀಠವನ್ನು ಅಲಂಕರಿಸು. ಒಳ್ಳೆಯಪ್ಪ ಕಮಲರಾಜ ಕುಳಿತುಕೊಳ್ಳುವರು. ಸರ್ವ ಬಾಂಧವರೊಡನೆ ಲಗ್ನದ ಸಾಮಗ್ರಿಗಳನ್ನು ತೆಗೆದುಕೊಂಡು ಎನ್ನ ಪುತ್ರಿಯಾದ ರತಿದೇವಿಯನ್ನು ಎನ್ನ ಸತಿಯಾದ ಕಮಲಗಂಧಿಯನ್ನು ಜಾಗ್ರತೆಯಿಂದ ಬರ ಹೇಳು ಸಾರಥಿ ಅತಿ ಜಾಗ್ರತೆ. ನಿನ್ನ ಇಷ್ಟದಿಂದ ಆಗಲಪ್ಪ ರಾಜಭೂಪತಿ. ಇವನು ಏಕಚಕ್ರ ಪುರದಲ್ಲಿ ಭಿಕ್ಷಾಟನ ಮಾಡಿ ಬಣ್ಣಿ ಬಣ್ಣಿ ಅನ್ನವನ್ನು ತಿಂದು ಕುಂಡೆ ಮೇಲು ಮಾಡಿಕೊಂಡು ಮಲಗುವ ದೂರ್ತಾನ ಅಲ್ಲ. ಇವನೇ ನೋಡಿದ
ನಗರದಲ್ಲಿ ಹೆಂಗಸಿನಂತೆ ಕೈಗೆ ಬಳೆಗಳನ್ನಿಟ್ಟುಕೊಂಡು ಉತ್ತರಿ ಎಂಬ ಹೆಂಗಸಿಗೆ ನಾಟ್ಯವನ್ನು ಕಲಿಸಿದ ಬೃಹನ್ನಳಿ ವೇಷಧಾರಿಯಾದ ಇವನ್ನ ನೋಡ್ತಾನದೆ ಈಗ ಇತ್ತ ನೋಡು ಎಲ್ಲರ ಮನೆಯೊಳ ಕಳ್ಳ ಬೆಕ್ಕಿನಂತೆ ತೂರಿ ಹಾಲು ಬೆಣ್ಣೆಯನ್ನು ಕದ್ದು ತಿಂದ ತೂತನ ನಮ್ಮ ಕಳ್ಳ ಸಿಗ್ತೀವಿ ಇವನ್ನೇ ನೋಡಬಾರದೆ ಈಗ ಇತ್ತ ನೋಡು ಕಾಮೇಶ್ವರನಿಗೆ ದಾಸನಾಗಿ ಬಾಳುವ ಈಗ ಇತ್ತ ನೋಡು ತ್ರಿಲೋಕ ಸಂಚಾರಿಯಾದ ನಾರದ ಮಹಾ ಋಷಿಗಳು ಸಹ ಇಲ್ಲೇ ಇರುವುದು ನೋಡು ಭಾರತೆ ಹೌದಪ್ಪ ನಾರಾಯಣ ನಾರಾಯಣ ಮೊದಲು ನಮ್ಮ ಮಾವನವ್ರು ಮಾತನಾಡಿಸಿ ನೋಡಿವೆ ಬಾಪ್ರೆ ಮಾವನಾದ ಕಮಲೇಶ ಏನು ಮಾಡಿದ ಸಾಹಸಕ್ಕೆ ಮೆಚ್ಚಿದೆ ಮೆಚ್ಚಿದೆ ನಿನ್ನ ಪುಣ್ಯಕ್ಕೆ ಈಡೇ ಇಲ್ಲ ಯಾತಕ್ಕಂದರೆ ಲೋಕ ಭಾವನಾದ ಈ ಕಳ್ಳಗೊಲ್ಲನ್ನು ನಿನಗೆ ಬೀಗನಾದ ಮೇಲೆ ಎಕ್ಕೋಚಿತ ನಮ್ಮಂಥ ಉಳ್ಳ ರಾಜರು ಸಾವಲಕ್ಕ ಜನ ಭಲೆ ಭಲೆ ಮಾವ ನೀನೇ ಧನ್ಯನೋ ನೀನೇ ಪರಾಕ್ರಮೆಯೋ ವಾಹ್ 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 ನೀನು ಮಾಡಿದ ಕೃತ್ಯವೂ ಎನ್ನ ಮನಸ್ಸಿಗೆ ಒಪ್ಪಿರುವುದು ಆದರೆ ನನಗೆ ಪತ್ರ ಬರೆಯಲಿಕ್ಕೆ ನಿನಗೆ ಕಾರಣ ಸಿಗಲಿಲ್ಲವೆಂದು ಕಕ್ಕನೆ ನಾನು ಬಂದಿರುವೆನು ಈಕೋ ಮೃತ್ಯ ದೇವತೆ ಪಗಾಣ ಕೊಟ್ಟಿಲ್ಲವೆಂದು ಸಿಟ್ಟಾಗಿರುವನು ಆದ ಕಾರಣ ನಿನ್ನ ಪ್ರಾಣವೆಂಬ ಕುರಿಯನ್ನು ಮಾರಿ ದೇವತೆಯ ಪ್ರಾಣವನ್ನು ಕೊಟ್ಟು ಮೃತ್ಯ ದೇವತೆಗೆ ಸಂತೋಷ ಪಡಿಸಲು ಮಾವ ತಿಳಿದು ನಿನ್ನ ಯಾತಕ್ಕೆ ಏನು ತರ್ಕ
ಸಾಮರ್ಥ್ಯ ಎಂಥ ಬಲವಂತ ಈ ಕಳ್ಳ ಕೃಷ್ಣನನ್ನ ಸರ್ರದ ಸೀರೆ ಅಂಬರಕ್ಕೆ ಸೂರ್ಯ ಅವನ ಪ್ರಾಣವನ್ನು ಖಂಡದಲ್ಲಿ ಕಳುಹಿಸಿ ಬಿಂಬಾದರಿ ನಿನ್ನ ಮಗಳಿಗೆ ಪಕ್ಕದ ಕಂಡದಿಂದ ಅದಕ್ಕೆ ಅಡ್ಡಿ ಬಂದವನು ತೋರ ಬಾಬರ ನಿನ್ನನ್ನು ಸೇರಿಸಿ ಈಗಲೇ ಬಾಬರ ನಮ್ಮ ಮಗಳಾದ ರತಿಯನ್ನು ತೊಡೆಯನ್ನು ನುಡಿವೆಯಾ ಸಹಾಚ್ಯವಾಗಿ ನುಡಿದನು ನಿನ್ನ ನಾಲಿಗೆಯನ್ನು ಈಗೋ ಈ ತಕ್ಷಣ ಬಿಸಾಡಿವೆ ಬಹು ಎಚ್ಚರದಿಂದ ಮಾತನಾಡು ಕೊಡವಿ ಪಾಲಕರು ಕೊಟ್ಟ ವಚನವನ್ನು ತಪ್ಪಿ ನಿನಗೆ ಹೆದರುವನೆ ಎಲೈ ಹದಮ ಮೂರ್ಖ ಗೋಲಾಟದಿಂದ ಫಲವಿಲ್ಲ ಸುಮ್ಮನೆ ಇನ್ನು ಪಟ್ಟಣಕ್ಕೆ ತಿರಲು ಮತ್ತೊಂದು ಸಾರಿ ರತಿಯ ಸುದ್ದಿಯನ್ನು ಎತ್ತಿದರೆ ಈಗೋ ನೋಡು ಎನ್ನ ಖಡ್ಗದಿಂದ ನಿನ್ನ ಕುತ್ತಿಗೆಯನ್ನು ಕತ್ತರಿಸಿ ನಿನ್ನನ್ನು ಯಮುನಾಲಯಕ್ಕೆ ಕಳುಹಿಸುವ ಜಾಗ್ರದಿಂದ ಯುದ್ಧಕ್ಕೆ ನಿಲ್ಲಲೇ ಮೂರ್ಖ ಅದೇ ಪ್ರಕಾರವಾಗಿ ಅದಮ್ಮ ಎಲ್ಲೇ ಮೂಡಲಾದ ಕಮಲ ನಿನ್ನ ಪರಾಕ್ರಮ ಎಷ್ಟಾಗಿದ್ದು ಮೂರ್ಖ ಮುದಿ ಹತ್ತಿನಂತೆ ಬಿದ್ದಿರುವೆ ಯಾಕೆ ಮೇಲಕ್ಕೆ ಎದ್ದು ಯುದ್ಧವನ್ನು ಮಾಡೋ ಬುದ್ಧಿಗಿರಿನ ಕೊಪ್ಪಿದ ಕಮಲನ್ನು ಕೆಳಗಿದೆ ಮತ್ತು ಇವರಿಗೆ ಬೆಂಬಲವಾಗಿದ್ದ ಬಂಡವನ್ನು ಬರೆಯುವ ಸಾರದೆ ಒಡಿದೆ ಇದ್ದಾರೆ ಜಾಗ್ರತೆ ಪೂಜ್ಯ ಕುಲದ ರಕ್ಕದ ಯುದ್ಧದಲ್ಲಿ ಕಮಲೇಂದ್ರ ಗೆದ್ದನನ್ನು ಗರ್ವವನ್ನು ತಳೆದರು ಸಹಜವಾಗಿ ಬುದ್ಧ ಸುನ್ನದ ರಕ್ಕದ ಯುದ್ಧದಲ್ಲಿ ಕಮಲೇಂದ್ರ ಗೆದ್ದನನ್ನು ಗರ್ವವನ್ನು ತಳೆದರು ಸಹಜವಾಗಿ ಎನ್ನ ಹೆಸರು ಭೀಮಸೇನ ಹರಿನಿಲ ಮೂಡ ವಿಖಂಡರಿಗೆ ಕದ ನಿನ್ನ